ಸಭಾಧ್ಯಕ್ಷ ಆಯ್ತಪ್ಪ ಅಲ್ಲ ಅರವತ್ತರಲ್ಲಿ ಅರವತ್ತೊಂಬತ್ತರಲ್ಲಿ ಉತ್ತರ ಹೋಮ್ ಮಿನಿಸ್ಟರ್ ಬಗ್ಗೆ ಏನು ಮಾತಾಡಲಿಲ್ಲ. ಸರ್ಕಾರ ಏನ್ ಮಾಡ್ತದೆ ಅನ್ನೋದ್ರ ಬಗ್ಗೆ ಏನು ಹೇಳ್ಬೇಕಲ್ಲ. ರೇವಣ್ಣ ಅವರೇ ಗೃಹ ಸಚಿವ ಸರ್, ಈಗ ಗೃಹ ಸಚಿವ ಉತ್ತರ ಕೊಡ್ತಾರೆ ಮಾತಾಡಿ ಸರ್. ಎಲ್ಲ ನೀವೇ ಮಾತಾಡಿದ್ದೀರಿ ಅಂತೇಳಿ ನಾನೇನು ಮಾತಾಡಲಿಲ್ಲ. ಮಾನ್ಯ ಅಧ್ಯಕ್ಷರೇ, ಭಾಳ ಗಂಭೀರವಾದಂಥ ವಿಚಾರವನ್ನು ಮಾನ್ಯ ರಾಯರೆಡ್ಡಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಇದು ಒಂದು ಸ್ಥಳಕ್ಕೆ ಸೀಮಿತವಾಗಿರ್ತಕ್ಕಂಥ ವಿಚಾರ ಅಲ್ಲ. ಈ ಡ್ರಗ್ಸ್ದು ಈ ದಂಧೆ ಏನಿದೆ ಇದು ಬರೀ ಎಲ್ಲೋ ಆನೆಗುಂದಿಗೆ ಮಾತ್ರ ಸೀಮಿತವಾಗಿದೆ ಅನ್ನೋ ಪ್ರಶ್ನೆ ಅಲ್ಲ. ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ನಡೀತಾ ಇದೆ. ಕಳೆದ 4-5 ವರ್ಷದಿಂದ ಸರ್ಕಾರ ಇದ್ದಂಥದ್ದು ಅವರು ಪ್ರಯತ್ನ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಬೆಂಗಳೂರನ್ನು ಪಂಜಾಬ್ ರಾಜ್ಯಕ್ಕೆ ಹೋಲಿಸ್ತಾ ಇದ್ದರು. ಪಂಜಾಬ್ನಲ್ಲಿ ಅದು ಹೊರ ದೇಶದಿಂದ ಹೊರ ರಾಜ್ಯಗಳಿಂದ ಬರ್ತಾ ಇದ್ದಂಥ ಡ್ರಗ್ಸು ಎಷ್ಟರ ಮಟ್ಟಿಗಿತ್ತು ಅಂದರೆ ಅದನ್ನು ಉಡ್ತಾ ಪಂಜಾಬ್ ಅಂತ ಹೇಳಿ ವಿವರಣೆ ಮಾಡ್ತಾಯಿದ್ರು. ಅಷ್ಟರ ಮಟ್ಟಿಗೆ ಶಾಲಾ ಕಾಲೇಜುಗಳಲ್ಲಿ ಮತ್ತು ಸಮಾಜದಲ್ಲಿ ಉಡ್ತಾ ಪಂಜಾಬ್ ಅಂತ ಅಂದರೆ ಪಂಜಾಬೆ ಮೇಲಕ್ಕೆ ಹೋಗೋ ರೀತಿಯಲ್ಲಿ ಹಾರೋದು. ಆ ಡ್ರಗ್ಸ್ ತೊಗೊಂಡಾಗ ಹಾರತ್ತಂತೆ ಅಶ್ವಥ್ ನಾರಾಯಣ್, ನಿಮಗೇನಾದರೂ ಗೊತ್ತಿದೆಯೋನೋ ಗೊತ್ತಿಲ್ಲ. ಆದರೆ ಅಲ್ಲ, ಆ ರೀತಿ ಬಿಂಬಿಸ್ತಾ ಇದ್ದರು ಪಂಜಾಬನ್ನು. ನನಗೆ ಕಳೆದ ಬಾರಿ ನಾನು ಗೃಹ ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಭಾಳ ಪ್ರಯತ್ನ ನನಗೆ ಹೇಳೋರು, ಬೆಂಗಳೂರನ್ನು ಹುಡ್ತಾ ಬೆಂಗಳೂರು ಮಾಡಬೇಡಿ. ನಾವು ಬಹಳ ಪ್ರಯತ್ನ ಮಾಡಿದ್ವು, ಅದು ತಮಗೂ ಕೂಡ ಅನುಭವ ಆಗಿರ್ಬೋದು, ಭಾಳ ಪ್ರಯತ್ನ ಮಾಡಿದ್ವು. ಈ ಬಾರಿ ನಾವು ಸರ್ಕಾರಕ್ಕೆ ಬಂದ ಮೇಲೆ ನಾವು ನಿರ್ಧಾರ ಮಾಡಿದ್ದು, ನಾವು ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ನಾನು, ನಾವೆಲ್ಲರೂ ಮಾತಾಡಿ ಯಾವ ಕಾರಣಕ್ಕೂ ಕೂಡ ಕರ್ನಾಟಕದಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಈ ಡ್ರಗ್ಸ್ ದಂಧೆ ಹೆಚ್ಚು ಬೆಳೆಯೋದಕ್ಕೆ ಬಿಡಬಾರ್ದು ಮತ್ತು ಅದನ್ನು ಮೊಟಕುಗೊಳಿಸಬೇಕು, ಸಂಪೂರ್ಣವಾಗಿ ನಿಲ್ಲಿಸಬೇಕು ಅನ್ನುವಂಥ ಒಂದು ಅಜೆಂಡಾನ ಹಾಕ್ಕೊಂಡಿದ್ದೇವೆ. ಮೊನ್ನೆ ನಾನು ಮಂಗಳೂರಿಗೆ ಬಂದಿದ್ದೆ, ನಾನು ಅಲ್ಲಿ ನಾನು ರಿವ್ಯೂ ಮಾಡುವಾಗ ಅಲ್ಲಿ ಏನು ನಡೀತಾ ಇದೆ ಈ ಡ್ರಗ್ಸ್ ಇದು ದಂಧೆ ನಡೀತಾ ಇದೆ, ನಾನು ಅವರಿಗೆ ಅಲ್ಲಿನ ಕಮಿಷನರ್ಗೆ, ಎಸ್ ಪಿ ಅವರಿಗೆ, ಐ ಜಿ ಅವರಿಗೆ ಹೇಳಿದೆ, ನೋಡಿಯಪ್ಪ ಮಂಗಳೂರನ್ನು ಡ್ರಗ್ಸ್ ಫ್ರೀ ಮ್ಯಾಂಗ್ಳೂರು ಅಂತೇಳಿ ಇನ್ನು 6 ತಿಂಗಳಲ್ಲಿ ನನಗೆ ಮಾಡಿಕೊಡ್ಬೇಕು ನೀವು. ಅದೇ ರೀತಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಸ್ ಪಿಗಳಿಗೆ, ಐ ಜಿಗಳಿಗೆ ನಾನು ಸೆನ್ಸಿಟೈಸ್ ಮಾಡಿದ್ದೇನೆ. ಆ ಭಾಗದಿಂದ ಬರೋಣ, ಜಿಲ್ಲೆಗಳಿಂದ ಬರೋಣ, ಆನಂತರ ಬೆಂಗಳೂರು ಕೂಡ ಟ್ಯಾಕಲ್ ಮಾಡ್ತೇವೆ. ಬೆಂಗಳೂರು ಸೈಮಲ್ಟೇನಿಯಸ್ ಆಗಿ ಟ್ಯಾಕಲ್ ಮಾಡ್ತಾ ಇದ್ದೇವೆ. ಈಗಾಗಲೇ ಕಳೆದ ತಾವು ಮಾಧ್ಯಮದಲ್ಲಿ ನೋಡಿರ್ಬೋದು, ಸುಮಾರು ನಾವು ಬಂದ 15-20 ದಿವಸಕ್ಕೇ 112 ಕೋಟಿ ರೂಪಾಯಿಯಷ್ಟು ಡ್ರಗ್ಸನ್ನು ಸುಟ್ಟಾಕಿದ್ದೇವೆ. ಇದು ನಿರಂತರವಾಗಿ ನಡೀಬೇಕಿದು, ಇದನ್ನು ನಾಶ ಮಾಡಬೇಕಾದ್ರೆ, ನಿಲ್ಲಿಸಬೇಕಾದ್ರೆ ನಿರಂತರವಾಗಿ ನಡಿಬೇಕು. ಬರೀ ಗಾಂಜಾ ಅಲ್ಲ, ಈಗ ಬೇರೆ ಬೇರೆ ಡ್ರಗ್ಸ್ಗಳು ಬಂದಿದೆ, ಟ್ಯಾಬ್ಲೆಟ್ಸ್ಗಳು ಬಂದಿದ್ದಾವೆ, MDMA ಅಂತೇಳಿ ಟ್ಯಾಬ್ಲೆಟ್ಸ್ ಬಂದಿದೆ. ಅದನ್ನು ತೊಗೊಂಡ್ರೆ 24 ಗಂಟೆ ನೀವು ಮೇಲೇ ಇರ್ತೀರಿ, ಉಡ್ತಾನೇ ಆಗೋಗಿರುತ್ತೆ ಆಕಾಶ. ಅಂಥದ್ದೆಲ್ಲ ಬಂದುಬಿಟ್ಟಿದೆ, ಹೆರೋಯಿನ್ ಬಂದಿದೆ, ಬೇರೆ ಬೇರೆ ಡ್ರಗ್ಸ್ ಬಂದಿದೆ. ನಾನು ಅವೆಲ್ಲ ಹೇಳೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಅದನ್ನು ನಿಲ್ಲಿಸಬೇಕಾದ್ರೆ ನಾವು ಭಾಳ ಕಠಿಣವಾದಂಥ ಕ್ರಮವನ್ನು ತಗೊಳ್ಳೇಬೇಕಾಗ್ತದೆ, ನಾವು ತಗೊಳ್ತೀವಿ, ಆ ಪ್ರಯತ್ನದಲ್ಲಿದ್ದೇವೆ. ಮಾನ್ಯ ರಾಯರೆಡ್ಡಿಯವರು ಏನು ಪ್ರಸ್ತಾಪ ಮಾಡಿದ್ದಾರೆ ಅವರ ವಿವರಣೆ ನಾನು ಹೇಳೋದಿಲ್ಲ. ನೀವು ಏನು ಬ್ಯಾನರು ನಿಮ್ಮದು ಚಪ್ಪಲಿ ಹಾರ ಹಾಕಿದ್ರು ಅದು ಇದು ಎಲ್ಲ ವಿವರಣೆ ನೀವೇ ಹೇಳಿಬಿಟ್ಟಿದ್ದೀರಿ, ನಾನು ಮತ್ತೆ ಹೇಳೋದಕ್ಕೆ ಹೋಗಲ್ಲ. ಆದರೆ ನಾವೀಗಾಗಲೇ ಕೇಸ್ ತಗೊಂಡಿದ್ದಾರೆ, ಪ್ರಕರಣ 142-23, ಕಲಂ 283, 204, 149 IPC ರೀತಿಯ ಪ್ರಕರಣ ದಾಖಲಾಗಿರುತ್ತದೆ. 15-20 ಜನರ ವಿರುದ್ಧ ಪ್ರಕರಣ ದಾಖಲಾಗಿರುತ್ತದೆ. ಮುಂದುವರೆದು ಆರೋಪಿಗಳಾದ ಶಿವಸಾಗರ್, ಸುನಿಲ್, ಗೋಪಿನಾಥ, ಶ್ರೀಕಾಂತ, ವರುಣ್ ಒಟ್ಟು 5 ಅಪರಾಧಿಗಳನ್ನು ದಸ್ತಗಿರಿ ಮಾಡಿದ್ದಾರೆ. ಕಾನೂನು ಕ್ರಮ ಜರುಗಿಸಲಾಗುತ್ತಿದೆ. ಪ್ರಕರಣವು ಪ್ರಸ್ತುತ ತನಿಖಾ ಹಂತದಲ್ಲಿರುತ್ತದೆ. ಪ್ರಸ್ತುತ ಗಂಗಾವತಿ ನಗರದಲ್ಲಿ ಪರಿಸ್ಥಿತಿ ಶಾಂತವಿದ್ದು ಮುಂದಿನ ಚಟುವಟಿಕೆಗಳ ಮೇಲೆ ಸೂಕ್ಷ್ಮ ನಿಗಾ ವಹಿಸಲಾಗಿದೆ.
ಆಗಲೇ ಕ್ರಮ ಆಗಿದೆ ಮಾನ್ಯ ಅಧ್ಯಕ್ಷರೇ. ಆದ್ದರಿಂದ ನಿಮಗೇನಾದರೂ ವೈಯಕ್ತಿಕವಾಗಿ ಬೆದರಿಕೆ ಮತ್ತೊಂದು ಬಂದಿದ್ದರೆ ಖಂಡಿತವಾಗಿ ನನಗೆ ತಿಳಿಸಿ, ನಾವು ತಮಗೆ ಎಲ್ಲ ರೀತಿಯ ರಕ್ಷಣೆಯನ್ನು ಕೊಡ್ತೇವೆ, ಯಾವ ಕಾರಣಕ್ಕೂ ಹಂಚತಕ್ಕಂಥದ್ದಿಲ್ಲ. ಆದರೆ ಈ ಡ್ರಗ್ಸಿನ ಮೇಲೆ ಖಂಡಿತವಾಗಿ ನಾವು ಕ್ರಮವನ್ನು, ಕಟ್ಟುನಿಟ್ಟಾದ ಕ್ರಮವನ್ನು ತೆಗೆದುಕೊಳ್ತಾ ಇದ್ದೀವಿ ಮಾನ್ಯ ಅಧ್ಯಕ್ಷರೇ.